ಏ ಕೂಗ್ತಾನೆ ಇದೀನಿ ಕೇಳಿಸಿದ್ರು ಕೇಳಿಸ್ತಾ ಹತ್ರ ಬಂದು ಕೂತಲ್ಲ ಮಲ್ಲಿ ನಿನ್ನೆ ಕೇಳ್ತಾ ಇರೋದು मल्ल ऐन अंत बिट्रे नन अर्थ आगो अनाथे आगोदे अंद्रे नन तंदे ताई इब्रु नन बिट होग्द्रु यावगा सुमार दिन आयतु ईगा नन्नोरु अन्नोरु यारु इल्ला मत्ते इष्टु दिन इल्लिद्दे इन्नल्लि देवस्थानदल्लिद्दे ನಿನಗೆ ಯಾರು ಇಲ್ಲ ಅಂತ ಯಾಕ ಅನ್ಕೋತ್ಯಾ ನಿನಗೆ ನಾನು ಅಂದ್ರೆ ನಿನ್ನ ಅರ್ಜುನಣ್ಣ ಇದೀನಿ ಬಾ ಎಲ್ಲಿಗೆ ನಮ್ಮ ಮನೆಗೆ ನಿಮ್ಮ ಮನೆಯಲ್ಲಿ ಯಾರು ಏನು ಅನ್ನಲ್ವಾ ನಮ್ಮ ಮನೆಯಲ್ಲಿ ಯಾರು ಏನು ಹೇಳಲ್ಲ ನಿಮಗೆ ತುಂಬಾ ಪ್ರೀತಿ ತೋರಿಸ್ತಾರೆ ಬಾ ಸರಿ ಹಾಗಾದ್ರೆ ಬರ್ತೀನಿ नागरत्न नहीं सूक्तवाद व्यक्ति जो सर जगह नहीं हाद मन शुभवागत अर्जुन अमृत कल्याण ಅಸಂಭವ ಇನ್ಯಾವ ಮಂತ್ರ ಹೇಳಿ ಈ ದಿಗ್ಬಂಧನ ನಿರ್ಮಿಸಿರಬಹುದು ಆ ಶಾಸ್ತ್ರ ನನ್ನ ಶಕ್ತಿಗೆ ಸವಾಲ್ ಹಾಕ್ತಾ ಇದೆ ಇದು ಈ ದಿಗ್ಬಂಧನದಿಂದ ಬಿಡಿಸಿಕೊಳ್ಳದೆ ನಾನು ನಾಗಮಣಿಯನ್ನು ವಶಪಡಿಸಿಕೊಳ್ಳೋದಕ್ಕೆ ಆಗೋದಿಲ್ಲ ಇದಕ್ಕೆ ಇರೋದು ಒಂದೇ ಒಂದು ದಾರಿ ನನ್ನ ಗುರುವಿನ ಮೋರೆ ನಿದಯೇ ಸರ್ವವಿದ್ಯಾನಂ ಬಿಸಜೆ ಭವರೋಗಿನಾಂ ಗುರುವೇ ಸರ್ವಲೋಕಾನಾಂ ಓಂ ಶ್ರೀ ದಕ್ಷಿಣ ಮೂರ್ತಿಯೇ ನಮಃ ಗುರುದೇವ ದಕ್ಷಿಣ ಮೂರ್ತಿಯರಿಗೆ ಸಮನಾಗಿರೋ ನಿಮ್ಮ ಸಹಾಯ ಸಹಕಾರನ ನಿಮ್ಮ ಪ್ರಿಯ ಶಿಷ್ಯ ಆಶಿಸ್ತಾ ಇದ್ದಾನೆ योचने अरे या कूत अत
हाँ मणि अत्ते अर्जुन और इन्नु बंदिल्वा इल्लम्मा या कत्ते ही कुते देरा हेगम्मा येलो कळ्दोगिरो तर तप माड्दोरु धर्म के द्रोह बगेयोरु हीगे इर्तारम्मा नीवेन तप माडिदिरा ನಿಮ್ಮ ಯಾವ ಧರ್ಮಕ್ಕೆ ದ್ರೋಹ ಮಾಡಿದಿರಾ ನಿಮ್ಮ ಮಾತು ನನಗೆ ಅರ್ಥನೇ ಆಗ್ತಾ ಇಲ್ಲ ಅಮೃತ ಬಂದು ನಾಗಮಣಿ ಕೊಡಿ ಅಂತ ಕೇಳಿದ್ರೆ ನಾನು ಏನು ಉತ್ತರ ಕೊಡ್ಲಿ ಓ ಇಷ್ಟೇನಾ ನಿಮ್ಮ ಆತಂಕ ಏನಮ್ಮ ನೀನು ಇಷ್ಟೊಂದು ಸುಲಭವಾಗಿ ಹೇಳ್ತಾ ಇದೀಯ ಅರ್ಥ ಮಾಡಿದ್ರೆ ತಪ್ಪು ಮರ್ತ್ ಮಾಡಿದ್ರೆ ತಪ್ಪಲ್ಲ ಈ ಮಾತು ನೀವು ಕೇಳಿಲ್ವಾ ಅಂದ್ರೆ ಅತ್ತೆ ನೀವು ನಾಗಮಣಿನ ನನ್ನ ರೂಪದಲ್ಲಿರೋ ಯಾರಿಗೋ ಕೊಟ್ಟಿರೋದು ನೀವು ತಿಳಿದೆ ಮಾಡಿರೋ ತಪ್ಪು ಇದನ್ನ ಅಮೃತ ಅವರು ಅರ್ಥ ಮಾಡ್ಕೊಳ್ತಾರೆ ಅರ್ಥ ಮಾಡ್ಕೊತಾಳೆ ಅಂತೀಯಾ ಖಂಡಿತವಾಗ್ಲೂ ಮಾಡ್ಕೊಳ್ತಾಳೆ ನೀವು ಸಮಾಧಾನವಾಗಿರಿ ನಾಗಮಣಿ ಭೈರವನ ಬಳಿ ಇರೋದ್ರಿಂದ ನಾನು ಅವನ್ನ ನೇರವಾಗಿ ಹೆದರಿಸೋದಕ್ಕೆ ಆಗೋದಿಲ್ಲ ಯಾಕಂದ್ರೆ ನಾಗಮಣಿಯಿಂದ ಅವನು ಏನು ಬೇಕಾದರೂ ಮಾಡಬಹುದು ಅದಕ್ಕೆ ಆದಷ್ಟು ಬೇಗ ಶಾಸ್ತ್ರಿಗಳನ್ನು ಭೇಟಿ ಮಾಡಿ ನಾನು ಏನು ಮಾಡಬೇಕು ಅಂತ ಅವರನ್ನೇ ಕೇಳ್ತೀನಿ ಮತ್ತೆ ನಾಗಮಣಿ ನನ್ನ ವಶಕ್ಕೆ ಪಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ धन्योस्मि गुरुदेव धन्योस्मि कंदन करेगे ओडोडी बरुव ताई अंते नन्न करेगे आलिसि बंदिरो निमगे कोटि कोटि नमन नन्न निन्नद कारणवेनु सर्वशक्तराद निमगे मोरे होदे गुरुदेव नन्न स्थिति निमगे गोचरिसुत्तिल्लवे गुरुदेव नन्नदु प्रार्थने वशक्के नागमणि बंदित्तु आ शास्त्री नन्नन्न वंचिसि नागमणियन्न तगोंडु होगिदाने मरळि आ नागमणि वशक्के बरबेकु गुरुदेव असंभव याके गुरुदेव संभव अन्नो ಅಪಶಕುನದ ಮಾತುಗಳನ್ನು ಆಡ್ತಿದ್ದೀರಾ ನೀವು ಕೆಲವರು ತಮ್ಮ ಯೋಗ ಯೋಗ್ಯತೆಗಳನ್ನು ಮೀರಿ ನಿರೀಕ್ಷೆ ಮಾಡುತ್ತಾರೆ ನನಗೆ ನಾಗಮಣಿಯನ್ನ ಪಡ್ಕೊಳ್ಳೋ ಯೋಗ ಆಗಲಿ ಯೋಗ್ಯತೆ ಆಗಲಿ ಇಲ್ಲ ಅನ್ನೋದಾ ನಿಮ್ಮ ಮಾತಿನ ಅರ್ಥ ನೀನು ಹೇಳೋ ಹಾಗೆ ಇದ್ದಿದ್ರೆ ನಿನ್ನ ವಶಕ್ಕೆ ಬಂದ ನಾಗಮಣಿ ಮತ್ತೆ ಶಾಸ್ತ್ರಿ ವಶಕ್ಕೆ ಯಾಕೆ ಹೋಗ್ತಾ ಇತ್ತು ಸುಮ್ಮನೆ ನಾಗಮಣಿಯ ಹಿಂದೆ ಬಿದ್ದು ನಿನ್ನ ಸಮಯ ನಿನ್ನ ಶಕ್ತಿಯನ್ನ ವ್ಯರ್ಥ ಮಾಡಿಕೊಳ್ಳಬೇಡ ಗಳೇ ದಾರಿ ತೋಸೋ ನೀವೇ ಹೀಗೆ ದಾರಿ ತಪ್ಪಿದ್ರೆ ಹೇಗೆ ಗುರು ಯಾವತ್ತೂ ಗುರಿ ತೋರಿಸ್ತಾನೆ ಹೊರತು ದಾರಿ ತಪ್ಪಿಸೋದಿಲ್ಲ ಇಷ್ಟಕ್ಕೂ ನಾಗಮಣಿ ನಿನ್ನ ವಶಕ್ಕೆ ಬಂದ್ರೆ ನಿನಗೆ ಅಪಾಯ ಒಂದು ಮಾತನ್ನ ಹೇಳ್ತೀನಿ ಕೇಳು ನಾಗಮಣಿ ನೀನು ಗುರುತಿಸದ ಹಾಗೆ ರೂಪಾಂತರ ಹೊಂದಿದೆ ನಾಗಮಣಿ ಯಾವ ರೂಪದಲ್ಲಿ ಇದೆ ಅನ್ನೋದನ್ನ ನೀನು ತಿಳ್ಕೊಳ್ಳೋಕೂ ಸಾಧ್ಯವಿಲ್ಲ ಇನ್ನ ನಾಗಮಣಿಯ ಆಸೆನ ಬಿಟ್ಟು ನಿನ್ನ ಸಾಧನೆಯತ್ತ ಗಮನ ಕೊಡು ನಾಗಮಣಿ ರೂಪಾಂತರಗೊಂಡಿದೀಯ ಅದು ಯಾವುದೇ ರೂಪದಲ್ಲಿರಲಿ ಹಿಡಿದು ನನ್ನ ವಶ ಮಾಡ್ಕೊಂಡೇ ಮಾಡ್ಕೋತೀನಿ ಇದು ನನ್ನ ಶಪಥ ಶಪಥ ಶಪಥ
ಅರ್ಜುನ್ ಅವರು ಈಗಲೇ ಬರಬೇಕಾ? ನಾನು ಹೋಗೋದನ್ನ ನೋಡಿದ್ರೆ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ತಾರೆ. ಅವ್ರಿಗೆ ಏನಂತ ಉತ್ತರ ಕೊಟ್ಟು ಹೋಗೋದು? ಮಲ್ಲಿ ಯಾಕೆ ಇವ್ರ ಜೊತೆಲಿ ನಮ್ಮನೆಗೆ ಬಂದ್ಲು? ಮಲ್ಲಿ ಏನ್ ಹಾಗೆ ನೋಡ್ತಾ ನಿಂತಿದ್ಯಾ? ನಮ್ಮನೆನೆ ಬಾವಳಗೆ. ಅಲ್ಲಿರೋದು ನಮ್ಮನೆ, ಇಲ್ಲಿರೋದು ಸುಮ್ಮನೆ. ಏನೆ ನಿನ್ ಮಾತಿನ ಅರ್ಥ? ಒಂದು ಮಳೆ ಅನ್ನಿನ ಕೂಡ ನೆಲನ ಮುಟ್ಟೋದಕ್ಕೆ ಕಾಲ ಅನ್ನೋದು ಕೂಡಿ ಬರಬೇಕು ಅಣ್ಣ. ಆ ಕಾಲ ಕೂಡಿ ಬಂದಾಗ ಎಲ್ಲ ನಿಮಗೆ ಅರ್ಥ ಆಗುತ್ತೆ ಅಣ್ಣ. ಏಯ್, ನಾನೇನು ಕೇಳಿದ್ರೆ ನೀನೇನು ಹೇಳ್ತಾ ಇದೆಯಲ್ಲ. ಸರಿ, ಒಳಗೆ ನಡಿ, ಗೇಟ್ ಹಾಕಿ ಬರ್ತೀನಿ. ವಾಚ್ಮ್ಯಾನ್ ಎಲ್ಲೋದ್ರು. ಅರೆ, ನಾನೀಗ ಮಣಿ ರೂಪದಲ್ಲಿ ಇದ್ದೀನಿ. ಅವಳು ಮಲ್ಲಿ. ನನ್ನನ್ನು ಹೇಗೆ ಗುರ್ತಿಡಿತಾಳೆ? ಹೇಗಿದ್ಯಾ ಅಕ್ಕ? ನಾನು ಚೆನ್ನಾಗಿದ್ದೀನಿ, ನೀ ಹೇಗಿದ್ಯಾ ಮಲ್ಲಿ? ಆ ಶಿವ ಇಟ್ಟಂಗೆ ಇರ್ತೀನಿ ಅಮೃತ ಅಕ್ಕ. ಅರೆ, ನಾನು ಅಮೃತ ಅನ್ನೋದು ಇವಳಿಗೆ ಹೇಗೆ ಗೊತ್ತಾಯ್ತು? ಏ ಮಲ್ಲಿ, ಏನಾಗಿದೆ ನಿನಗೆ? ಯಾಕೆ ಈ ರೀತಿ ವಿಚಿತ್ರವಾಗಿ ಬಿಹೇವ್ ಮಾಡ್ತಾ ಇದೀಯಾ? ನಾನೇನ್ ಮಾಡ್ದೆ? ಅವ್ರನ್ನ ನೋಡಿ ಅಮೃತ ಅಕ್ಕ ಅಂತ ಅಂತ ಇದೆಯಲ್ಲ. ರೂಪ ಬದಲಾಗಿದ್ರು ಆತ್ಮ ಬದಲಾಗಿಲ್ಲ ಅರ್ಜುನಣ್ಣ. ಏನ್ ರೂಪ ಆತ್ಮ ಅಂತ? ನಾನೇನೋ ಕೇಳ್ತಾ ಇದ್ರೆ ನೀನೇನೋ ಹೇಳ್ತಾ ಇದೆಯಲ್ಲ. ಇವ್ರು ಯಾರು? ಮಣಿ ಅಂತ. ಅಂದ್ರೆ ನಿಮ್ ಅರ್ಧಾಂಗಿ ನಿಮ್ ಹೆಂಡತಿ ತಾನೆ? ಹೌದು, ಆದ್ರೆ ಅಮೃತ ಅವರಲ್ಲ. ಅವ್ರು ಬೇರೆ, ಇವ್ರು ಬೇರೆ. ಹಾಗಂತ ನೀನ್ ಅನ್ಕೊಂಡಿದ್ಯಾ? ಏಯ್, ನಿಂಗೇನಾದ್ರು ತಲೆ ಕೆಟ್ಟಿದ್ಯಾ? ಯಾಕೆ ಏನೇನೋ ಮಾತಾಡ್ತಾ ಇದೀಯಾ? ಮೊದ್ಲು ಒಳಗೆ ನಡಿ, ಬಾ ಒಳಗೆ. ವಿಚಿತ್ರ, ನಾನು ಮಣಿ ರೂಪದಲ್ಲಿ ಇದ್ರೂ ಸಹ ನಾನು ಅಮೃತಾನೆ ಅಂತ ಮಲ್ಲಿ ಗುರ್ತಿಡಿದ್ಲು. ಇದು ಹೇಗೆ ಸಾಧ್ಯ? ಮಲ್ಲಿ ಮುಖದಲ್ಲಿ ನಾನು ಹಿಂದೆ ಕಾಣದೇ ಇರೋ ಒಂದು ದಿವ್ಯ ತೇಜಸ್ ಕಾಣ್ತಾ ಇದೆ. ಏನೋ ಆಕರ್ಷಣೆ ಕೂಡ ಇದೆ. ಅರ್ಜುನ್, ಯಾರು ಇದು? ಮಲ್ಲಿ ಅಮ್ಮ. ಅದು ನಮಗ್ ಗೊತ್ತಿದೆ. ಇವಳನ್ನ ಯಾಕೆ ಕರ್ಕೊಂಡ್ ಬಂದೆ? ಅಜ್ಜಿ, ಏನಾಗಿದೆ ನಿನ್ಗೆ? ಯಾಕೆ ಈ ವಿಚಿತ್ರವಾಗಿ ಬಿಹೇವ್ ಮಾಡ್ತಾ ಇದೀಯಾ? ನೋಡು, ನನ್ನ ಪ್ರಶ್ನೆಗೆ ಇದು ಉತ್ತರ ಅಲ್ಲ. ಇವಳನ್ ಯಾಕೆ ನಮ್ಮ ಮನೆಗೆ ಕರ್ಕೊಂಡ್ ಬಂದಿದ್ದೆ ಅದನ್ ಮೊದ್ಲು ಹೇಳಿ. ಅಜ್ಜಿ, ಇವಳು ಅಮೃತ ಅವ್ರಿಗೆ ತುಂಬಾ ಬೇಕಾಗಿರೋದು. ಒಂದ್ ರೀತಿಲಿ ನಾನು ಅಮೃತ ಅವ್ರು ಒಂದಾಗೋದಿಕ್ಕೆ ಇವಳೇ ಕಾರಣ. ಇರಬಹುದು ಕಣೋ, ಆದ್ರೆ ಇವಳನ್ನ ಯಾಕೆ ಮನೆಗೆ ಕರ್ಕೊಂಬಂದೆ?
ಪಾಪ ಈ ಮಗು ದೇಹಸನ್ನ ಹತ್ರ ಅಳ್ತಾ ಕೂತಿತ್ತು ತಂದೆ ತಾಯಿನ ಕಳ್ಕೊಂಡಿದಾಳಂತೆ ನನ್ನ ಕೈಯಲ್ಲಿ ನೋಡಕಾಗಲಿಲ್ಲ ಅದಕ್ಕೆ ಕರ್ಕೊಂಡು ಬಂದೆ ದೇವಸ್ಥಾನದ ಹತ್ರ ಸಾವಿರ ಜನ ಅಳ್ತಾ ನಿಂತಿರ್ತಾರೆ ಅವರನ್ನೆಲ್ಲರನ್ನ ಮನೆಗೆ ಕರ್ಕೊಂಡು ಬರ್ತೀಯ ನೀನು ಅಜ್ಜಿ ಅವರ ವಿಷಯ ಬೇರೆ ಜೂಳ ವಿಷಯ ಬೇರೆ ಅದು ಹೇಗೋ ಅವರ ವಿಷಯನೇ ಬೇರೆ ಇವಳ ವಿಷಯನೇ ಬೇರೆ ಅವರು ಅನಾತ್ರೆ ಇವಳು ಅನಾತೇನೆ ಹಾಗಂತ ಎಲ್ಲರನ್ನು ಕರ್ಕೊಂಡು ಬಂದು ನಮ್ಮ ಮನೆಗೆ ಇಟ್ಕೊಳ್ಳೋದಕ್ಕೆ ನಮ್ಮ ಮನೆ ಏನು ಅನಾಥಾಶ್ರಮನ ನೋಡು ಮೊದಲು ಇವಳು ಎಲ್ಲಿದ್ಲೋ ಅಲ್ಲಿ ಕರ್ಕೊಂಡು ಹೋಗಿ ಬಿಟ್ಬಿಡ್ಬಾ ಇವಳ ಹಣೆ ಏನು ಬರ್ದಿರುತ್ತೋ ಆಗಾಗುತ್ತೆ ಅಲ್ಲ ಕಣೋ ಊರಿನ ಉಸಾಬರಿಯಲ್ಲ ನಿನ್ಗೆ ಯಾಕೆ ಬಿಟ್ಟಿ ಪುಣ್ಯ ನಮಗೆ ಬೇಕಾಗಿಲ್ಲ ನಿನಗೆ ಬೇಕಾಗಿಲ್ಲ ಅಂದ್ರೆ ನನಗೆ ಬೇಕಜ್ಜಿ ಏನೋ ನಿನ್ನ ಮಾತಿನ ಅರ್ಥ ನನ್ನ ಮಾತಿನ ಅರ್ಥ ಮಲ್ಲಿ ಇನ್ ಮುಂದೆ ಇಲ್ಲೇ ಇರ್ತಾಳೆ ಅನ್ನೋದು ಅದು ಸಾಧ್ಯ ಇಲ್ಲ ಈ ವಿಷಯದಲ್ಲಿ ನಿಮ್ಮ ಮಾತನ್ನ ಕೇಳೋದಕ್ಕೂ ಆಗೋದಿಲ್ಲ ಅಣ್ಣ ನನಗೋಸ್ಕರ ನೀವು ಯಾಕೆ ಅಜ್ಜಿ ಅಮ್ಮನ್ನ ಎದ್ರಾಕೋತೀರಾ ನನ್ನಿಂದಾಗಿ ನಿಮ್ಮ ನಿಮ್ಮಲ್ಲಿ ಮನಸ್ತಾಪ ಬರೋದು ನನಗೆ ಇಷ್ಟ ಇಲ್ಲ ಶಿವ ಎಲ್ಲರಿಗೂ ಆಶ್ರಯ ಕೊಡ್ತಾನೆ ಹಾಗೆ ನನಗೂ ಕೊಟ್ಟೆ ಕೊಡ್ತಾನೆ ನಂಬಿ ನಡೆದ್ರೆ ನರ್ಕಾನು ನಾಕಾಗುತ್ತೆ ಅಂತ ಹೇಳ್ತಾರೆ ನನ್ನ ದಾರಿನ ನಾನ್ ಹೋಡ್ಕೋತೀನಿ ನಿನ್ನ ದಾರಿ ನೀ ನೋಡ್ಕೊಳ್ಳೋದಕ್ಕ ನಾನ್ ನಿನ್ನ ಅಲ್ಲಿಂದ ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದು ಹಾಗನ್ನೋದಿದ್ರೆ ನೀನು ಅಲ್ಲೇ ದೇವಸ್ಥಾನದಲ್ಲಿ ಬಿಟ್ಟು ಬರ್ತಾ ಇದ್ದೆ ಅಜ್ಜಿ ಇಷ್ಟು ದೊಡ್ಡ ಮನೆಯಲ್ಲಿ ಈ ಪುಟ್ಟ ಹುಡುಗಿ ಇರೋದಕ್ಕೆ ಒಂದು ಸ್ವಲ್ಪ ಜಾಗ ಇರೋದಿಲ್ವಾ ನಾವು ತಿನ್ನೋ ಹತ್ತು ತುತ್ತಂದಲ್ಲಿ ಒಂದು ತುತ್ತನ್ನ ಜೂಳು ಕೊಡೋದಕ್ಕಾಗೋದಿಲ್ವಾ ಹಿಂದೆ ಮುಂದೆ ಗೊತ್ತಿಲ್ಲದೆ ಇರೋರನ್ನ ಹೀಗೆ ಏಕಾಏಕಿ ಮನೆಗೆ ತಂದಿಟ್ಕೊಳ್ಳೋದು ಹೇಗೋ ಅಮ್ಮ ಜೂಳು ಬಗ್ಗೆ ನಿಮಗೆ ಗೊತ್ತಿಲ್ಲದೆ ಇರಬಹುದು ನನಗೂ ಅಮೃತ ಅವರಿಗೂ ತುಂಬಾ ಚೆನ್ನಾಗಿ ಗೊತ್ತು ಇನ್ ಮುಂದೆ ಮಲ್ಲಿ ಇಲ್ಲೇ ಇರ್ತಾಳೆ ಇದೇ ಫೈನಲ್ ಅವಳು ಇಲ್ಲಿದ್ರೆ ನನ್ನ ಮನಸ್ಸಿಗೂ ಸಮಾಧಾನ ಆಗುತ್ತೆ ಅಮ್ಮ ಅಜ್ಜಿ ಅತ್ತೆ ಅರ್ಜುನ್ ಅವ್ರ ಸಂತೋಷನೇ ನಮ್ಮ ಸಂತೋಷ ಅಂತ ಅನ್ನೋರು ನೀವು ಈ ವಿಷಯದಲ್ಲಿ ಯಾಕೆ ವಿರೋಧಿಸ್ತಾ ಇದ್ದೀರಾ ಮಲ್ಲಿ ಇಲ್ಲಿರೋದ್ರಿಂದ ಅವ್ರಿಗೆ ಸಂತೋಷ ಸಿಗುತ್ತೆ ಅನ್ನೋದಾದ್ರೆ ಧಾರಾಳವಾಗಿರಲಿ ಬಿಡಿ ಸರಿ ಸರಿ ನೀವಿಬ್ರು ಒಪ್ಪಿಕೊಂಡ್ಮೇಲೆ ನನ್ನ ಮಾತು ಎಲ್ಲಿ ನಡೆಯುತ್ತೆ ಅಜ್ಜಿ ಯಾರ್ಯಾರು ಎಲ್ಲೆಲ್ಲಿ ಇರಬೇಕು ಅಂತ ಬರ್ದಿರುತ್ತೋ ಅಲ್ಲಿ ಮಾತ್ರ ಇರೋದಕ್ಕೆ ಸಾಧ್ಯ ಏನಮ್ಮ ನಿಮ್ಮ ಮಾತಿನ ಅರ್ಥ ನಿನ್ನೆ ಮೊನ್ನೆವರೆಗೂ ನಾನು ನನ್ನ ತಂದೆ ತಾಯಿ ಜೊತೆ ಇದ್ದೆ ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ಜೊತೆ ಇದ್ದೀನಿ ಮುಂದೆ ಇನ್ನೆಲ್ಲಿಗೆ ಹೋಗ್ತೀನಿ ಅಂತ ನನಗೆ ಗೊತ್ತಿಲ್ಲ ಅಂದೆ